ನಮಸ್ತೆ ಗೆಳೆಯರೆ, ನಾನು ಬಿಆರ್ ನಾಯ್ಡು. ಈಗ ಅಮೆರಿಕದ ಎದುರು ಕೈ ಜೋಡಿಸಿ ಮಂಡಿಯೂರಿ ಕುಳಿತಿರುವ ಬಿಜೆಪಿ ಮತ್ತು ಇತರ ಬಲಪಂಥೀಯ ಪಕ್ಷಗಳಿಗೆ ಗುಲಾಮಗಿರಿ ಎಂಬುದು ರಕ್ತದಲ್ಲೇ ಬಂದಿದೆ. ಈ ಹಿಂದೆ ಕಾಂಗ್ರೆಸ್ ಸ್ವಾತಂತ್ರ್ಯಕ್ಕಾಗಿ ಹೋರಾಡುತ್ತಿದ್ದಾಗ ಆಗಿನ ಬಲಪಂಥೀಯ ನಾಯಕರು ಬ್ರಿಟಿಷರ ಬೂಟು ನೆಕ್ಕುವುದರಲ್ಲಿ ಬ್ಯುಸಿಯಾಗಿದ್ರು ಎಂಬುದು ಪದೇ ಪದೇ ಸಾಬೀತಾಗಿದೆ. ये मेरे लिए सबसे जरूरी डॉक्यूमेंट है. ये देखा आपने? दिख रहा है आपको? I beg to remain, sir, your most obedient servant, V.D. Savarkar. ಈಗ ಗಾಂಧೀಜಿ ಹತ್ಯೆ ಪ್ರಕರಣದಲ್ಲಿ ದೋಷಿಯಾಗಿದ್ದ ವಿನಾಯಕ ದಾಮೋದರ ಸಾವರ್ಕರ್ ಆರ್ಎಸ್ಎಸ್ ಮತ್ತು ಬಿಜೆಪಿಗೆ ರೋಲ್ ಮಾಡೆಲ್. ಈ ಸಾವರ್ಕರ್ ಬಗ್ಗೆ ಸ್ವತಃ ಅವರ ಮರಿ ಮೊಮ್ಮಗ ಹಲವು ವಿಷಯಗಳನ್ನು ನ್ಯಾಯಾಲಯದಲ್ಲಿ ಬಹಿರಂಗಪಡಿಸಿರುವುದು ಈಗ ಸ್ವತಃ ಬಿಜೆಪಿಗೆ ನುಂಗಲಾರದ ತುತ್ತಾಗಿದೆ. ಇದೇ ಮಾತನ್ನು ಕಾಂಗ್ರೆಸ್ ವರಿಷ್ಠ ರಾಹುಲ್ ಗಾಂಧಿ ಅವರು ಹೇಳಿದ್ದಕ್ಕೆ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಲಾಗಿತ್ತು. ಆದರೆ ಈಗ ವಿ.ಡಿ. ಸಾವರ್ಕರ್ ಮರಿ ಮೊಮ್ಮಗ ಸಾತ್ಯಕಿ ಸಾವರ್ಕರ್ ಅವರು ತಮ್ಮ ಮುತ್ತಜ್ಜ ವಿನಾಯಕ ದಾಮೋದರ ಸಾವರ್ಕರ್ ಅವರ ಬಗ್ಗೆ ನ್ಯಾಯಾಲಯದಲ್ಲಿ ನೀಡಿರುವ ಹೇಳಿಕೆಗಳು ಈಗ ಎಲ್ಲೆಡೆ ಭಾರಿ ಚರ್ಚೆಗೆ ಕಾರಣವಾಗಿವೆ. ಪುಣೆಯ ವಿಶೇಷ ನ್ಯಾಯಾಲಯದಲ್ಲಿ ನಡೆದ ವಿಚಾರಣೆಯ ಸಂದರ್ಭದಲ್ಲಿ ಮಾತನಾಡಿದ ಸಾತ್ಯಕಿ ಸಾವರ್ಕರ್, ವಿನಾಯಕ ದಾಮೋದರ ಸಾವರ್ಕರ್ ಅವರು ಬ್ರಿಟಿಷ್ ಸರ್ಕಾರಕ್ಕೆ 5 ಬಾರಿ ಕ್ಷಮಾಪಣಾ ಅರ್ಜಿಗಳನ್ನು ಸಲ್ಲಿಸಿದ್ದರು ಎಂಬ ಸಂಗತಿಯನ್ನು ಒಪ್ಪಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ 2ನೇ ಮಹಾಯುದ್ಧದ ಸಮಯದಲ್ಲಿ ಭಾರತೀಯರು ಬ್ರಿಟಿಷ್ ಸೈನ್ಯಕ್ಕೆ ಸೇರಬೇಕು ಎಂದು ಸಾವರ್ಕರ್ ಅವರು ಕರೆ ನೀಡಿದ್ದರು ಎಂಬ ಅಂಶವನ್ನು ಸತ್ಯಕಿ ಅವರು ಈ ವೇಳೆ ದೃಢಪಡಿಸಿದ್ದಾರೆ. ಗೋವಿನ ವಿಚಾರವಾಗಿ ಸಾವರ್ಕರ್ ಅವರ ಅಭಿಪ್ರಾಯದ ಬಗ್ಗೆಯೂ ಪ್ರತಿಕ್ರಿಯಿಸಿರುವ ಸಾತ್ಯಕಿ, ಸಾವರ್ಕರ್ ಗೋವನ್ನು ದೇವರೆಂದು ನಂಬಿರಲಿಲ್ಲ, ಬದಲಿಗೆ ಅದೊಂದು ಉಪಯುಕ್ತ ಪ್ರಾಣಿ ಎಂದು ಮಾತ್ರ ಪರಿಗಣಿಸಿದ್ದರು ಎಂಬುದು ಸತ್ಯ ಎಂದು ಹೇಳಿದ್ದಾರೆ. ಸದಾ ಸಗಣಿ ಮತ್ತು ಗಂಜಲದ ಧ್ಯಾನದಲ್ಲೇ ಇರುವ ಅಂಧಭಕ್ತರು ಇಷ್ಟರಲ್ಲೇ ಸಾತ್ಯಕಿ ಸಾವರ್ಕರ್ ಅವರ ಮೇಲೂ ಮಾನನಷ್ಟ ಮೊಕದ್ದಮೆ ಹೂಡಿದರೆ ಆಶ್ಚರ್ಯವೇನಿಲ್ಲ. ಯಾವ ಸುಳ್ಳನ್ನು ಇಷ್ಟು ದಿನ ಬಿಜೆಪಿ ಸತ್ಯವೆಂದು ನಂಬಿಸಲು ಹೆಣಗಾಡುತ್ತಿತ್ತೋ, ಯಾವ ಸತ್ಯವನ್ನು ಬಿಜೆಪಿ ಇಷ್ಟು ದಿನ ಸುಳ್ಳು ಎಂದು ಬಿಂಬಿಸಲು ಯತ್ನಿಸುತ್ತಿತ್ತೋ, ಆ ಸುಳ್ಳು ಮತ್ತು ಸತ್ಯಗಳ ನಡುವಿನ ವ್ಯತ್ಯಾಸ ಜನರಿಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಈ ರೀತಿ ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ರಾಹುಲ್ ಗಾಂಧಿಯವರ ಆತ್ಮವಿಶ್ವಾಸ ಕುಗ್ಗಿಸುವ ಯತ್ನಕ್ಕೆ ಹೀನಾಯ ಸೋಲುಂಟಾಗಿದೆ. ಬಿಜೆಪಿಗರೇ ಒಂದು ಮಾತು ನೆನಪಿಡಿ, ನೀವು ಎಷ್ಟೇ ಇತಿಹಾಸ ತಿರುಚಿದ್ರು, ಎಷ್ಟು ಸುಳ್ಳುಗಳನ್ನು ಹರಡಿದ್ರು, ಸತ್ಯವನ್ನ ಎಷ್ಟು ಬಾರಿ ಸಮಾಧಿ ಮಾಡಿದ್ರು, ಅಂತಿಮ ಜಯ ಸತ್ಯಕ್ಕೆ. ಜೈ ಹಿಂದ್, ಜೈ ಕರ್ನಾಟಕ.